ಕೇಳಿದೆಯ ಯುಗದ ವಾರ್ತೆಯ ಕೇಳಿದೆಯ ಕೃಷ್ಣಾರ್ಜುನರು ಇಲ್ಲದ ಸಮಯದಿ ಕೃಷ್ಣಾರ್ಜುನರು ಇಲ್ಲದ ಸಮಯದಿ ಗುರುತುಣ ರಚಿಸಿದ ಯುಗದ ವಾರ್ತೆಯ ಗುರುತುಣ ರಚಿಸಿದ ಯುಗದ ವಾರ್ತೆಯ ಕೇಳಿದೆಯ ಯುಗದ ರಚನೆಯ ಕೇಳಿದೆಯ 10 ದಿನಗಳ ಗೌರವಿದ್ದ ತರುವಾಯ ಭೀಷ್ಮನು ಪರಾಜಿತನಾದನು. ಇನ್ನು ನಮ್ಮ ವಿಜಯ ಸೂರ್ಯನು ಕೈ ಸೇರಿದಂತೆ ಎಂದು ಭಾವಿಸಿದ್ದೆನು. ರೋಣನ ಚಕ್ರಯುಗವನ್ನು ನೋಡಿ ನನ್ನ ಆಸೆಯೆಲ್ಲವೂ ಭಂಗವಾಯಿತು. ಹುಮ್ಮನ ಮಹಾದ್ವಾರದಲ್ಲಿ ದ್ರೋಣನು ದುರ್ಧಾರಿಯಾಗಿ ನಿಂತಿರುವೆನು. ಆತನನ್ನು ಜಯಿಸಿ ವ್ಯೂಹವನ್ನು ಭೇದಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಕೃಷ್ಣಾರ್ಜುನರು ಇಲ್ಲಿದ್ದರೆ ಚೆನ್ನಾಗಿರ್ತಿತ್ತು. ಅರ್ಜುನನು ವ್ಯೂಹ ಭೇದದ ಪದ್ಧತಿಯನ್ನು ತಿಳಿದಿದ್ದನು. ಅವರು ಬೇಗ ಹಿಂದಿರುವ ಸಮಯವೇ ಇಲ್ಲ. ಹಾಗಾದರೆ ಉಪಾಯವೇನು? ಜಾಗೃತಿಯಾಗಿ ಒಂದು ಉಪಾಯವಿದೆ. ಉಪಾಯವನ್ನು ಮಾಡಲೇಬೇಕು. ಇದೆಂತಹ ಮಾತು ದೊಡ್ಡಪ್ಪ? ನಿನ್ನ ಕೈಯಲ್ಲಿ ಗದೆ ಇರುವಾಗ, ನನ್ನ ಪೂಜ್ಯದೊಂದಿಗೆ ಕಪಿಧ್ವಜವು ಯುದ್ಧ ಭೂಮಿಯಲ್ಲಿ ಹಾರಾಡುತ್ತಿರುವಾಗ ಪಾಂಡವರಿಗೆ ಅಪಜಯವೇ? ದೊಡ್ಡಪ್ಪ, ಬಿಡೈಚಿಂತೇನು ತಡವ ಮಾಡದೆ ನನಗೆ ಕೊಡು ನೀ ಅಭಯ. ದೊಡ್ಡಪ್ಪ, ಬಿಡೈಚಿಂತೇನು ತಡವ ಮಾಡದೆ ನನಗೆ ಕೊಡು ನೀ ಅಭಯ. ದೊಡ್ಡಪ್ಪ, ಕುಮಾರ ಏಟಬಿದ ಬಿಡಿದು ದ್ರೋಣನ ವ್ಯೂಹ ಭೇದಿಸಿ ಕಡಿದು ವೈರಿಯ ಚಿರಗಳನೆ ಏಟಬಿದ. ದೊಡ್ಡಪ್ಪ, ಕುಮಾರ ಬಿಡಿದು ದ್ರೋಣನ ವ್ಯೂಹ ಭೇದಿಸಿ ಕಡಿದು ವೈರಿಯ ಚಿರಗಳನೆ ರಣದೊಳಗೆ ಕೆಣಕಿದರೆ ಕರುಳುಗಳ ಬಗೆಯುವೆನ. ಏಟಬಿದ, ರಣದೊಳಗೆ ಕೆಣಕಿದರೆ ಕರುಳುಗಳ ಬಗೆಯುವೆನು. ಬಿಡೈಚಿಂತೇನು ತಡವ ಮಾಡ ನನಗೆ ಕೊಡು ನೀ ಅಭಯ. ದೊಡ್ಡಪ್ಪ, ದೊಡ್ಡಪ್ಪ, ಕುಮಾರ, ತಂದೆ ಪಾರ್ಥನ ದಯವಂತಿರಲಿ, ಇಂದಿರೇಶನೇ ತಾನೇ ಬರಲಿ. ತಂದೆ ಪಾರ್ಥನ ದಯವಂತಿರಲಿ, ಇಂದಿರೇಶನೇ ತಾನೇ ಬರಲಿ. ಕುಂದದೆ ರಣದೊಳು ಇದ್ದವ ದೈವೇ, ಕುಂದದೆ ರಣದೊಳು ಇದ್ದವ ದೈವೇ. ಬಿಡೈಚಿಂತೇನು ತಡವ ಮಾಡ ನನಗೆ ಕೊಡು ನೀ ಅಭಯ. ದೊಡ್ಡಪ್ಪ, ನಾನು ಆ ವ್ಯೂಹವನ್ನು ಭೇದಿಸುವೆನು. ಅದಕ್ಕೆ ಅನುಮತಿಯನ್ನು ಕೇಳುವುದಕ್ಕಾಗಿಯೇ ನಾನು ಇಲ್ಲಿಗೆ ಬಂದದ್ದು. ಕುಮಾರ, ವ್ಯೂಹದಿಂದ ರಕ್ಷಿತರಾದ ಕೌರವರ ಏದದ ಬಾಣ ಪರಂಪರೆಯಿಂದ ನಮ್ಮ ಸೈನ್ಯವು ಹತವಾಗುತ್ತಿರುವುದು. ದೊಡ್ಡಪ್ಪ, ಇದಕ್ಕೋಸ್ಕರ ಅಷ್ಟೊಂದು ಚಿಂತೆ? ಕುಮಾರ, ನಿನ್ನನ್ನು ನಾವೆಲ್ಲ ಜೀವಿಸಿದು ಈ ದುಸ್ಸಾಧವಾದ ಕೆಲಸಕ್ಕೆ ಕಳಿಸುವುದು ಲೋಕಾತ್ಮಕತೆ ಎನಿಸುವುದು. ದೊಡ್ಡಪ್ಪ, ಕುಮಾರ, ನಾನು ಚಿಕ್ಕವನೆಂದು ಈ ರೀತಿ ಹೇಳುವೆಯಾ? ನಿನ್ನ ಕಣ್ಣ ಮುಂದಿರುವ ಈ ಪಾರ್ಥಿವ ದೇಹವು ಚಿಕ್ಕದಿರಬಹುದು, ಆದರೆ ಅದರೊಳಗಿರುವ ಜೀವಜ್ಯೋತಿಯು ಚಿಕ್ಕದಲ್ಲ. ಶಾತ ತೇಜದ ಚಿರಪ್ರಕಾಶದಿಂದ ಅದು ಜ್ವಾಜ್ವಲಮಾನವಾಗಿ ಬೆಳಗುತ್ತಿದೆ. ಸಾಹಸದ ಪ್ರತಿಫಲಕದಿಂದ ಪ್ರತಿಬಿಂಬಿತವಾಗಿ ವಿಜೃಂಭಿಸುತ್ತಿದೆ. ಅದು ತನ್ನ ಮಹತ್ ಪ್ರಕಾಶದಿಂದ ಕುರುಕ್ಷೇತ್ರವನ್ನು ಬೆಳಗಲು ಅವಕಾಶ ಕೊಡು. ನನ್ನನ್ನು ಮಗನನ್ನಾಗಿ ಪಡೆದ ಧನಂಜಯನ ಅಭಿಮಾನದಿಂದ ತಲೆದೂಗಲಿ. ವೀರ ಪ್ರಸವದ ಸುಭದ್ರಿಗೆ ಆನಂದ ದೃಶ್ಯಗಳನ್ನೇ ಸುರಿಸಲಿ. ಯೋಗ್ಯ ವರಿಸವು ದೊರೆತಾಗ ಧೈರ್ಯದಿಂದ ಹೋರಾಡಿ ಕೀರ್ತಿಶಾಲಿಯಾಗುವುದೇ ಕ್ಷಾತ್ರದ ನಿಯಮ. ಮರಣ ಕಂಜಿ ಈ ಶತ್ರು ಸಂಹಾರಕ್ಕಾಗಿ ಈ ಖಡ್ಗದಿಂದ ಅಡಿಗೆ ಮನೆಯ ಕಾಯಿ ಪಲ್ಯಗಳನ್ನ ಕತ್ತರಿಸುತ್ತಾ ಕುಳಿತುಕೊಳ್ಳುವುದಕ್ಕಲ್ಲ. ನಾನು ತಾಯಿಯ ಗರ್ಭದಲ್ಲಿದ್ದಾಗಲೇ ಆ ಚಕ್ರವ್ಯೂಹವನ್ನು ಭೇದಿಸುವ ಉಪಾಯವನ್ನು ಕಲಿತಿರುವೆನು. ಈಗ ಅದರ ಉಪಯೋಗಕ್ಕೆ ಅವಕಾಶವು ದೊರೆತಿರುವುದು. ಅದನ್ನು ವ್ಯರ್ಥ ಮಾಡಬೇಡ ತಂದೆಯೇ. ನನಗನುಮತಿಯನ್ನು ಕೊಡು. ಆಗ ತಿಳಿಯುವೆ ಈ ಪಾರ್ಥನ ಮಗನಂತೂ ಪಾರ್ಥನಂತೆಯೇ ಪರಾಕ್ರಮಶಾಲಿ ಎಂಬುದನ್ನು. ಅಗ್ರಜ,
ಅಭಿಮನ್ಯುವಿನ ಪ್ರಾರ್ಥನೆಯನ್ನು ನಿರಾಕರಿಸಬೇಡ. ಭೀಮಸೇನ, ನಿನ್ನ ಇಷ್ಟದಂತೆ ಆಗಲಿ. ಈ ಪ್ರಿಯ ಬಾಲಕನ ಪ್ರಾಣವನ್ನು ನಿನ್ನ ಕೈಲಿ ಇಡುವೆನು. ನೀನು ಯುದ್ಧರಂಗದಲ್ಲಿ ನೀನು ಇವನನ್ನು ಒಂದು ಕ್ಷಣವೂ ಬಿಟ್ಟಿರಲಾರದು. ಧನಂಜಯನ ಪ್ರಾಣ ಫಲಕವು ಪುನಃ ಅಚ್ಚರಿಯದಂತೆ ಅವನನ್ನು ಸೇರಲಿ. ಹೋಗಿ ಬಾರೈ ವೀರಕೋವಾರ ಸೌರ್ಯಾದೀನ್ ಕಣಕ್ಕೆ. ಹೋಗಿ ಬಾರೈ ವೀರಕೋವಾರ ಸೌರ್ಯಾದೀನ್ ಕಣಕ್ಕೆ. ಕಾಂತಿಸಿ ಕುರು ಸೈನ್ಯವೆಲ್ಲವ, ಕಾಂತಿಸಿ ಕುರು ಸೈನ್ಯವೆಲ್ಲವ ಜಯವ ಮುಂದೂಡಿ. ಹೋಗಿ ಬಾರೈ ವೀರಕೋವಾರ ಸೌರ್ಯಾದೀನ್ ಕಣಕ್ಕೆ. ಕಂದ ಕುಮಾರ ಕುಮಾರ, ಹೋಗು, ಜೈ ಸಾಲೆಯಾಗಿ ಹಿಂದಿರುಗು. ರೋಣನ ಚಕ್ರಯುಗವು ನಿನ್ನ ಪಾಲಿಗೆ ಪುಷ್ಪ ಮಾಲೆ ಆಗಲಿ. ದೊಡ್ಡಪ್ಪ, ನಿಮ್ಮೆಲ್ಲರ ಆಶೀರ್ವಾದವು ನನ್ನನ್ನು ವಜ್ರಕವಚದಿಂದ ರಕ್ಷಿಸಿಕೊಂಡಿರಲು ಭಯವಿಲ್ಲದು. ನಡೆ ದೊಡ್ಡಪ್ಪ. ಅಯ್ಯೋ ಪರಮಾತ್ಮ, ಇದೇನಿದು? ಗೂಬೆಯ ಮಂಗಳ ಧ್ವನಿಯು ಕೇಳಿ ಬರುತ್ತಿರುವುದು. ನಕ್ಷತ್ರಗಳು ಒಂದೊಂದಾಗಿ ಕೆಳಗೆ ಬೀಳುತ್ತಿರುವುದು. ಉದಯ ಗೀತೆ ತಪ್ಪಿದ ಗೀತೆಯಂತೆ ಕೇಳಿ ಬರುತ್ತಿರುವುದು. ಇದರಿಂದ ನನ್ನ ಕುಮಾರನಿಗೆ ಯಾವ ಮಂಗಳವೂ ಸಹ ಆಗದಿರಲಿ ತಂದೆ. ಅಮ್ಮ, ಬಾ ಕುಮಾರ, ಬಾ ಕುಮಾರ, ನಿನ್ನ ಸಲುವಾಗಿ ರಾತ್ರಿಯೆಲ್ಲವೂ ನಿದ್ದೆ ಇಲ್ಲ. ಬೆಳಗಾಗುತ್ತಲೇ ದುಶ್ಶಕನಗಳು ನನ್ನ ಕುಮಾರನಿಗೆ ಯಾವ ಮಂಗಳವೂ ಆಗದಿರಲಿ. ಅಮ್ಮ, ಈ ದಿನ ನಾನು ಯುದ್ಧಕ್ಕೆ ಹೊರಟಿರುವೆನು, ನನಗೆ ಆಶೀರ್ವದಿಸುತ್ತಾಯಿ. ಯುದ್ಧ? ಇದೆಂತಹ ಕೆಟ್ಟ ಸುದ್ದಿ ಕುಮಾರ. ಯುದ್ಧಕ್ಕೆ ನಿನಗೆ ಆಜ್ಞೆಯನ್ನು ಕೊಟ್ಟವರಾದರೆ ಯಾರು? ಅಮ್ಮ, ಈ ಬಾವುಗಳಲ್ಲಿ ಶಕ್ತಿ ಇರುವ ತನಕ ಯುದ್ಧದ ಸಲುವಾಗಿ ಈ ದುರ್ಯೋಧನನು ಯಾರ ಆಜ್ಞೆಯನ್ನು ಬೇಡುವುದಿಲ್ಲ ತಾಯಿ. ಅದು ಅಲ್ಲದೆ ಕುರುಕ್ಷೇತ್ರದಲ್ಲಿ ನಮ್ಮ ಸಮಸ್ತ ಸೈನ್ಯವು ಸಮ್ಮಿಳಿತವಾಗಿರುವುದು ನಿಮಗೆ ತಿಳಿಯದೆ ಮಾತೆ? ತಿಳಿದೇನು ಕುಮಾರ, ಆದರೆ ನೀನು ಪಾಂಡನಡೆಸಿದ ಹೂಡಿದ ಆಟವೆಂದು ನಾನು ತಿಳಿದಿದ್ದೇನು. ಧರ್ಮ ನೀತಿಗೆ ತಿಲಾಜನ ಇಟ್ಟು ಈ ರೀತಿ ಮಾಡು ಎಂದು ನನಗೆ ಖಂಡಿತವಾಗಿ ತಿಳಿಯದು ಮಗನೇ. ಅಮ್ಮ, ಯೋಧವು ಕ್ಷತ್ರಿಯನ ಧರ್ಮ, ನಾನಾ ಧರ್ಮವನ್ನು ಪಾಲಿಸೇ ಬಿಡುತ್ತೇನೆ. ಯುದ್ಧವು ಮನುಷ್ಯನ ನಾಶ, ನೀತಿ ಪ್ರಳಯ ಕುಮಾರ. ಅಮ್ಮ, ಈ ಅಪೌರುಷ ವಾಕ್ಯಗಳನ್ನು ಕೇಳಿ ಕೇಳಿ ಬೇಸತ್ತಿರುತ್ತಾಯಿ. 100 ಜನ ವೀರರನ್ನು ಎತ್ತ ವೀರಮಾತೆಯಾದ ನೀನು ಕೇವಲ ಒಂದು ಅಲ್ಪ ಯುದ್ಧಕ್ಕೆ ಇಷ್ಟೊಂದು ಕಾತುರಳಾಗುವೆಯ? ಯೋಧವು ಕ್ಷತ್ರಿಯನ ಧರ್ಮ, ನಾನಾ ಧರ್ಮವನ್ನು ಪಾಲಿಸಿಯೇ ಬಿಡುತ್ತೇನೆ. ಛಲವೇಕೆ ಕುರುನಂದನ, ನಿನ್ನ ಛಲದಾದಿರೇ ಕುರುವಂಶದ ಮನ. ಛಲವೇಕೆ ಕುರುನಂದನ. ಕುಮಾರ, ಅಮ್ಮ, ನನ್ನ ಮಾತುಗಳನ್ನು ಕೇಳು ಕುಮಾರ. ಅಮ್ಮ, ದುಡುಕಿನಿ ಕೆಡಬೇಡ, ಕೆಡುಕ ನಾಶಿಸಬೇಡ ಕುಮಾರ. ಅಮ್ಮ, ದುಡುಕಿನಿ ಕೆಡಬೇಡ, ಕೆಡುಕ ನಾಶಿಸಬೇಡ. ಪಾಂಡವರಲ್ಲಿ ನೀ ದೇಶವ ನೆನೆಸಬೇಡ. ಪಾಂಡವರಲ್ಲಿ ನೀ ದೇಶವ ನೆನೆಸಬೇಡ. ಕುರು ಪಾಂಡವರ ಸೋದರ ಸಮರ ತನಯ.
ನೀತಿ ಬೋಧೆ ಕೇಳನೆ. ಕುಮಾರ ಸಾಕು ನಿನ್ನ ನೀತಿ ಬೋಧೆ ಕೇಳನೆ. ಗುರುಪತಿಗೆ ಸಮರ್ಯರೆ ಧರೆಯೊಳಗೆ ಭಯವೇಕೆ ಬಿಡು ಮಾತೆಯೇ. ವರದಂಕ ಮಲ್ಲನ ಛಲವನ್ನು ಅರಿಯದೆ ಭಯವೇಕೆ ಬಿಡು ಮಾತೆಯೇ. ಅಮ್ಮ ಕುಮಾರ ನನ್ನ ಮಾತನ್ನು ಕೇಳು ಕಂದ. ವರಗಾಂಧಾರ ವಂಶದ ನಂತಿರ ವರಗಾಂಧಾರ ವಂಶದ ನಂತಿರ ನಂದಿನಿ ಸದಸುತರ ಪಡೆದ ಮಹಾಜನನಿ. ವ್ಯಾಕುಲ ಪಡಬೇಕೆ ಪಡದಿರು ಚಿಂತೆ. ಕುಮಾರ ಅಮ್ಮ ವ್ಯಾಕುಲ ಪಡಬೇಕೆ ಪಡದಿರು ಚಿಂತೆ. ಛಲದಂಕ ಮಲ್ಲನ ಛಲವನು ಅರಿಯದೆ ಛಲದಂಕ ಮಲ್ಲನ ಛಲವನು ಅರಿಯದೆ ಭಯವೇಕೆ ಬಿಡು ಮಾತೆಯೇ. ವರಗಾಂಧಾರ ಛಲವೇಕೆ ಬಿಡು ಮಾತೆಯೇ. ಕುಮಾರ ಯುದ್ಧವು ಮನುಷ್ಯನ ನಾಶ, ನೀತಿಯ ಪ್ರಳಯ ಕುಮಾರ. ಅದನ್ನು ಒಂದು ಹೆಚ್ಚಿದರೆ ಪಾಂಡವರದ ರಾಜ್ಯವನ್ನು ಕೊಟ್ಟು ಸಂಧಿಗೆ ಸಮ್ಮತಿಸು ಕಂದ. ಅಮ್ಮ ಯೋಧವು ಕ್ಷತ್ರಿಯ ಧರ್ಮ, ನಾನಾ ಧರ್ಮವನ್ನು ಪಾಲಿಸೇ ಬಿಡುತ್ತೇನೆ. ಬೇಡ ಕುಮಾರ, ನಿನ್ನಿಂದಾಡಿ ಇಡೀ ಕುರುಕುಲವನ್ನೇ ನಾಶ ಮಾಡಬೇಡ. ನನ್ನ ಮಾತುಗಳನ್ನು ಕೇಳು ಕುಮಾರ. ಪಾಂಡವರಿಗೆ ಅರ್ಧ ರಾಜ್ಯವನ್ನು ಕೊಟ್ಟು ಸಂಧಿಗೆ ಸಮ್ಮತಿಸು ಕಂದ. ಪಾಂಡವರು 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 ಆ ಪಾಂಡವರು ಮಾಡಿದ್ದು ಧರ್ಮ ಸಮ್ಮತವಾದರೆ ಅಂತಹ ಧರ್ಮಕ್ಕೆ ನನ್ನ ಶತಾಧಿಕ ಧಿಕ್ಕಾರವಿರಲಿ. ಆತ್ಮೀಯ ಅಪಮಾನವನ್ನು ನೋಡುತ್ತಾ ಎದುರಿಗೆ ಕುಳಿತುಕೊಳ್ಳುವುದು ಕ್ಷತ್ರಿಯ ಧರ್ಮವಿಂತಿರಲಿ, ಸಾಮಾನ್ಯ ಮಾನವನ ಧರ್ಮವೂ ಅಲ್ಲ ತಾಯಿ. ಎಂತಹ ಅಪಮಾನವು ನನ್ನ ಪತ್ನಿಗಾಗಲಿ ನನ್ನಂತಂಪುರದ ಓರ್ವ ದಾಸಿಗಾಗಲಿ ಆಗಿದ್ದರೆ ಏನು ಮಾಡುತ್ತಿದ್ದೆ ಬಲ್ಲೆಯ ತಾಯಿ? ಏನು ಮಾಡುತ್ತಿದ್ದೆ ಕುಮಾರ? ಹಣಬಂಧುವನ್ನು ನಿರಾಕರಿಸಿ ರಾತ್ರಿಯ ಪ್ರತಿಕಕ್ಷಿಯಾಗಿ ನಿಂತರೂ ಅಪಮಾನದ ಪ್ರತಿರೋಧವನ್ನು ಮಾಡುತ್ತಿದ್ದೆ. ಆದರೆ ಆ ಧರ್ಮಧುರೀಣರಾದ ಪಾಂಡವರು ಮಾಡಿದ್ದಾದರೂ ಏನು? ಒಬ್ಬ ಕೈಲಾಗದ ಏಡಿ ನಿಸ್ಸಹಾಯಕನು, ಒಪ್ಪದಂತಹ ತಟಸ್ಥ ಭಾವ. ಅದಕ್ಕಾಗಿಯೇ ತಾಯಿ ಅವರ ಮೇಲೆ ನನಗಷ್ಟೊಂದು ದ್ವೇಷ. ಅವರು ಭಾರತ ವಂಶದ ಕಳಂಕ ಸ್ವರೂಪರು. ಸಂತನು ದುಷ್ಯಂತಾದಿ ದುಷ್ಕೀರ್ತಿ ಕಳಂಕದಿಂದ ಉದ್ಧಾರ ಮಾಡುವುದೇ ಈ ಯುದ್ಧದ ಉದ್ದೇಶ. ಬೇಡ ಕುಮಾರ್, ನನ್ನ ಮಾತುಗಳನ್ನು ಕೇಳೋಣ. ಈ ರೀತಿ ದುಡುಕಬೇಡ ಕಂದ. ಅಮ್ಮ, ಮಾತೃವಾಕ್ಯವನ್ನು ತಿರಸ್ಕರಿಸಿದ ಪಾಪದ ಫಲವು ನನಗೆ ಕಟ್ಟಿಟ್ಟ ಬುತ್ತಿಯಾದರೂ ಸರಿಯೇ. ನಾನು ಶತ್ರುಗಳಾದ ಪಾಂಡವರನ್ನು ಯುದ್ಧಕ್ಕೆ ಆಹ್ವಾನಿಸಿ ನೀನು ಆವಾಸಿದ್ದವನಲ್ಲ ನಿನ್ನ ಮೃತ್ಯುವನ್ನು. ಅಮ್ಮ ಹೌದು ಕುಮಾರ, ನಿನ್ನಿಂದಾಡಿ ಇಡೀ ಹಸ್ತಿನಾವತಿಯು ರತ್ನ ಸಿಂಹಾಸನ ರಕ್ತ ಕೋಡಿ ಆಗಿ ಹರಿಯುವುದು. ಅಸ್ತಿಯರೆಲ್ಲರೂ ತನ್ನ ಮಗನನ್ನು ಕೈ ಹಿಡಿದು ನಿಲ್ಲುವರು. ಗಂಗಾ ನದಿಯು ಕೆನ್ನಿನ ಕಾಲಿಯಾಗಿ ಹರಿಯುವುದು. ನೀನೇನು ಮಾನವನೋ ಇಲ್ಲ ದಾನವನೋ? ಅಮ್ಮ, ನಾನೀ ಕ್ಷಣದಿಂದ ಮಾನವಲ್ಲ ತಾಯಿ, ಮಾನವ ರೂಪದ ಮಹಾದುರ್ದಾನವ. ಜನಪುತ್ರರಲ್ಲಿ ಅತಿ ಪ್ರೀತಿಯಿಂದ ಈ ಮಗುವನ್ನು ಸಾಕಿಸಲಿಲ್ಲ. ಕುಮಾರ್, ಬಾ ಕುಮಾರ, ನನ್ನ ಬಳಿಯಲ್ಲಿ ಮೊಣಕಾಲೂರಿ ಕುಳಿತುಕೊಳ್ಳುವನ. ಕುಮಾರ, ಈ ಗಾಂಧಾರ್ಯ ಅಗ್ನಿ ವರ್ಷದಿಂದ ಒಂದು ಹುಲ್ಲು ಕಡ್ಡಿಯೂ ಸಹ ನಿನಗೆ ವಜ್ರಾಯುಧವಾಗಲಿ. ಕುಮಾರ, ಯಾರ ಧರ್ಮವಿರುವುದೋ ಅವರಿಗೆ ಜಯವಾಗುವುದು. ಏತೋ ಧರ್ಮ ಸತೋ ಜಯ, ಏತೋ ಧರ್ಮ ಸತೋ ಜಯ. ಹೋಗಿ ಬಾ ಕುಮಾರ, ಜಯಶಾಲಿ ಆಗಿ ಹೋಗಿ ಬಾ. ಯಥೋ ಧರ್ಮಸ್ತೋ ಜಯ, ಯಥೋ ಧರ್ಮಸ್ತೋ ಜಯ. ಧರ್ಮಕ್ಕೆ ಜಯವಾಗಲೇಬೇಕು. ಕ್ಷತ್ರಿಯ ಗುಣಕ್ಕನುಸಾರವಾಗಿ ರಣಕಂಕಣವನ್ನು ತೊಟ್ಟಿ ನಿಂತಿರುವ ಈ ಛಲದಂಕ ಮಲ್ಲನಿಗೆ ಜಯವಾಗಲೇಬೇಕು. ಅವಕಾಶ ಬೇಕೆ? ಬಳಗಲಿ ರಣಕಳೆಗಳು.
ಸರ್ಪ ಲಾಂಛನ. ಇಂದಿನ ಮಂಗಳದ ಮುಂಬೆಳಕೆ ಪಾಂಡವರ ಅಮಂಗಳಕ್ಕೆ ನಾಂದಿ, ಪಾಂಡವರ ಅಮಂಗಳಕ್ಕೆ ನಾಂದಿ. ಪ್ರಾಣೇಶ್ವರ, ಶೃಂಗಾರವನದಲ್ಲಿ ಸಲ್ಲಾಪದಲ್ಲಿ ನಡೆಯುವ ಚೆಲುವಿನ ಕಾದಿಹೆಬ ಮಧುವೈರನು ಭ್ರಮರ ಜ್ಯೋತಿಗೆ ಬೆಳಕನು ಚೆಲ್ಲೋಣ ಪ್ರೇಮದ ಜ್ಯೋತಿಗೆ ಬೆಳಕನು ಚೆಲ್ಲೋಣ ಪರಾಗದ ಮದುವೆ ನೋಟದನೆ ನನ್ನ ಮನಸೆಳೆದೆ ಕಣ್ಣೋಟಕ್ಕೆ ನಾ ಮನಸೋತಿದ್ದೇನೆ ಕೊಡಿ ನೋಟದನೆ ನನ್ನ ಮನಸೆಳೆದೆ ಕಣ್ಣೋಟಕ್ಕೆ ನಾ ಮನಸೋತಿದ್ದೇನೆ ವಿರಹದ ತಾಪವ ನೀಗಿದು ಬಾಲಲನೆ ವಿರಹದ ತಾಪವ ನೀಗಿದು ಬಾಲಲನೆ ಇನಿಯನ ಮನದಲ್ಲಿ ಅನುದಿನ ಬೆಳಗುತ್ತ
ಇನಿಯನ ಮನದಲ್ಲಿ ಅನುದಿನ ಬೆಳಗುತ್ತ ಬಾಚಲುವೆ ಪರಾಗದ ಪ್ರೇಮದ ಜ್ಯೋತಿಗೆ ಬೆಳಕಲು ಚೆಲ್ಲುತ್ತ ಪ್ರೇಮದ ಜ್ಯೋತಿಗೆ ಬೆಳಕಲು ಚೆಲ್ಲುತ್ತ ಬಾಚಲುವೆ ಪರಾಗದ ಮದುವೆ. ಸುಂದರಿ, ಪ್ರಾಣೇಶ್ವರ, ನಮ್ಮ ಹೃದಯಾದಿ ದೇವನ ದರ್ಶನಕ್ಕಾಗಿ ಈ 4 ದಿನಗಳಿಂದಲೂ ಹಂಬಲಿಸುತ್ತಿದ್ದೆ. ಈ ದಿನ ಅದು ಲಭಿಸಿತು ಸ್ವಾಮಿ. ಸುಂದರಿ, ನಿನ್ನ ದೇವರ ಸಂದರ್ಶನವನ್ನೇನೋ ಹೊಂದಿದೆ, ಆದರೆ ಅವನ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನು ಸಿದ್ಧಪಡಿಸಿರುವೆ? ಪ್ರಾಣೇಶ್ವರ, ನಮ್ಮ ಸರ್ವಸ್ವವೇ ನಿಮ್ಮದಾಗಿರುವಾಗ ಇನ್ನು ನಮ್ಮದಾಗಿ ಏನು ಉಳಿದಿದೆ ಪ್ರಿಯ? ನಿನ್ನ ಹೃದಯದ ಪ್ರೇಮ. ಅದು ಮೊದಲಿನಿಂದಲೂ ನಿಮ್ಮದೇ ಅಲ್ಲವೇ? ಪುನಃ ಕಡಿವ ಅಗತ್ಯವಿದೆ ಪ್ರಿಯ? ಪ್ರೇಯಸಿ, ನಾನದನ್ನು ಬಲ್ಲೆ, ಆದರೆ ಪ್ರತಿದಿನವೂ ಪ್ರತಿ ಕ್ಷಣವೂ ನಿನ್ನ ಪ್ರೇಮವನ್ನು ಹೊಸದಾಗಿ ಪಡೆಯಬೇಕೆಂಬುದೇ ನನ್ನ ಬಯಕೆ. ವಸಂತದ ಬಳ್ಳಿಯು ದಿನ ದಿನವೂ ಹೊಸ ಹೊಸದಾದ ಹೂಗಳಿಂದ ಪ್ರಕೃತಿಯನ್ನು ನಲಿಸುವು. ಸರ್ವಸಾಕ್ಷಿಯಾದ ಸೂರ್ಯ ದೇವನು ದಿನವೂ ಹೊಸ ಕಾಂತಿಯಿಂದ ಜಗತ್ತನ್ನು ಬೆಳೆಸುವನು. ಈ ದಿನದ ಆನಂದವು ನಾಳಿನ ದುಃಖದ ಬೀಜ, ನಾಳಿನ ದುಃಖವು ಮುಂದಿನ ಆನಂದದ ಮೂಲ. ಪ್ರೇಮದ ವಿಚಾರವೂ ಹಾಗೆ. ಅದು ಹೇಗೆ ಸ್ವಾಮಿ? ವಿರಹದಿಂದ ಸಮ್ಮಿಲನ, ಸಮ್ಮಿಲನದಿಂದ ಪುನಃ ವಿರಹ. ಈ ವಿರಹ ಮತ್ತು ಸಮ್ಮಿಲನ ಉಭಯ ಭಾವಗಳ ಆಕರ್ಷಣೆ ವಿಕರ್ಷಣೆಗಳ ಪ್ರೇಮದ ಜೀವ. ಹೃದಯೇಶ್ವರಿ, ನೆನ್ನೆಯ ದಿನ ನಾವು ವಿಯೋಗದ ತೀವ್ರ ಶೋಕದಿಂದ ದಗ್ಧರಾಗಿದ್ದೆವು. ಈ ದಿನ ಪುನಃ ಸಮ್ಮಿಳಿತರಾದೆವು. ಈ ಆನಂದ ಸುಪ್ರಭಾತದಲ್ಲಿ ನಿನ್ನ ಪ್ರೇಮ ಪೂಜೆಯನ್ನು ಕೈಗೊಳ್ಳಬೇಕೆಂಬುದೇ ನನ್ನ ಆಸೆ. ಉತ್ತರ ಪ್ರಾಣೇಶ್ವರ, ದೇವರೇ ಪೂಜೆಯನ್ನು ಬಯಸಿದಾಗ ಭಕ್ತಳಾದವಳು ನಾನು ನಿರಾಕರಿಸಲಿ? ಬನ್ನಿ ಸ್ವಾಮಿ, ಪ್ರೇಮದ ವಿಚಾರದಲ್ಲವೇ? ಪ್ರಾಣೇಶ್ವರ, ಬನ್ನಿ, ಈ ಪೀಠದಲ್ಲಿ ಕುಳಿತು ಈ ನಮ್ಮ ಪ್ರೇಮಾರಾಧನೆಯನ್ನು ಸ್ವೀಕರಿಸಬಾರದೆ? ಪ್ರಾಣೇಶ್ವರ, ನಾವೇ ಆಯ್ದು ಕಟ್ಟಿದ ಈ ಹೂ ಮಾಲಿಕೆಯನ್ನು ಧರಿಸಿ ಈ ಭಕ್ತರಲ್ಲಿ ಪ್ರಸನ್ನನಾಗು ಪ್ರಿಯ. ಪ್ರಾಣೇಶ್ವರ, ಪ್ರಿಯ ಮನಸೋ ನಲ್ಲ ನಿನಗೆ. ಪ್ರಾಣೇಶ್ವರ, ಮೌನವೇ? ನಮ್ಮ ಮೇಲೆ ಮೌನವೇ?
ಪ್ರಿಯತಮೆ, ಪ್ರಾಣೇಶ್ವರಿ, ಅಲ್ಲಿ ಚಂದಿರನ್ನು ಕಾಣುತ್ತಿರುವನಿ ಸ್ವಾಮಿ? ಇಲ್ಲ ಇಲ್ಲಿ ಕಾಣುತ್ತಿರುವನಿ. ನಗುಮುಗದ ಚಂದಿರನಲ್ಲವೇ? ನಿನಗಾಗಿ ನಾವನ್ನು ನೋಡಿರುತ್ತಾ ಪ್ರಾಣೇಶ್ವರಿ, ಓ ನನ್ನ ತಪಗೈದೆ ನಿನ್ನ ಪಡೆಯಲು, ನನ್ನವಳು ನೀನಾಗಲು, ನಿನ್ನವನು ನಾನಾಗಲು. ಬಹುಕಾಲ ತಪಗೈದೆ ನಿನ್ನ ಪಡೆಯಲು, ನನ್ನವಳು ನೀನಾಗಲು, ನಿನ್ನವನು ನಾನಾಗಲು. ಓ
ಮನಸಾರೆ ಬಂದೆ ಹೃದಯದಲ್ಲಿ ಮೇಘಮಾಲೆಯಲ್ಲಿ ಮುಗುಳನಗೆ ಚೆಲ್ಲಿ ಬಂದೆ ಬದುಕಿನಲ್ಲಿ ಪ್ರೇಮದಲ್ಲಿ ನಿನ್ನ ಮೆಚ್ಚಿ ಮನಸಾರೆ ಬಂದೆ ಹೃದಯದಲ್ಲಿ ಪ್ರಿಯತಮೇ ಪ್ರಿಯತಮೇ ನೀ ನನ್ನ ಬಾಳಿನ ಜೀವವು ನೀ ನನ್ನ ಪ್ರೇಮದ ರೂಪವು ಬಹುಕಾಲ ತಪಗೈದೆ ನಿನ್ನ ಪಡೆಯಲು ನನ್ನವಳು ನೀನಾಗಲು ನಿನ್ನವಳು ನಾನಾಗಲು ಓ ಪ್ರಿಯತಮೇ ಓ ಪ್ರಿಯತಮೇ ಓ ಪ್ರಿಯತಮ ಓ ಪ್ರಿಯತಮೇ ಮಾಮ ಪ್ರಿಯತಮೇ ಪ್ರಾಣೇಶ್ವರ. ದೇವರು ಪ್ರಸನ್ನನಾಗಿ ನಿಮಗೆ ತನ್ನ ಪಾತ್ರದಲ್ಲಿ ಸ್ಥಾನ ಕೊಟ್ಟಿರುವುದು. ಆದರೆ ಪ್ರೇಯಸಿ, ಈ ದಿನ ಯುದ್ಧದಲ್ಲಿ ನಾನೊಂದು ಮಹತ್ ಕಾರ್ಯವನ್ನು ನಿರ್ವಹಿಸಬೇಕಾಗಿದೆ. ನಿಮ್ಮ ಪ್ರೇಮದ ಆರೋಗಣೆಯನ್ನು ಸನ್ಮಾನಿಸಲು ನನಗೆ ಸಮಯವಿಲ್ಲ. ಉತ್ತರ ಪ್ರಾಣೇಶ್ವರ, 4 ದಿನಗಳಿಂದಲೂ ಯುದ್ಧದಲ್ಲಿ ನಿರತರಾಗಿದ್ರಿ. ಈ ದಿನವಾದರೂ ನಮ್ಮೊಡನೆ ಕಾಲ ಕಳೆಯಬಾರದೆ ದೇವ. ದ್ರೋಣನ ಚಕ್ರವ್ಯೂಹವನ್ನು ಭೇದಿಸುವುದಾಗಿ ಯುಧಿಷ್ಠಿರ ರಾಜೇಂದ್ರನ ಅನುಮತಿಯನ್ನು ಪಡೆದು ಹೊರಟಿರುವೆನು. ನನ್ನನ್ನು ತಡೆಯಬೇಡ ಪ್ರೇಯಸಿ, ನಗುಮೊಗದಿಂದ ಕಳಿಸಿಕೊಡು. ಉತ್ತರ ಪ್ರಾಣೇಶ್ವರ, ನೀವು ಯುದ್ಧಕ್ಕೆ ಹೋಗಲೇಬೇಕಾದರೆ ನಿಮ್ಮ ಸಂಗಡ ನನ್ನನ್ನು ಕರೆದುಕೊಂಡು ಹೋಗಿ ಸ್ವಾಮಿ. ಬಲರಾಮನೊಡನೆ ಯುದ್ಧ ಮಾಡುವಾಗ ಅತ್ತೆಯವರು ಮಾನವರಿಗೆ ಸಹಾಯಕರಾಗಿದ್ದರಂತೆ, ನಾವಿಬ್ಬರು ನಿಮಗೆ ಸಹಾಯಕರಾಗಿರುತ್ತೇವೆ. ಆ ದಿನ ತಾಯಿಯು ಉಪಾಯವಿಲ್ಲದೆ ಅಸ್ತ್ರಾಧಾರಣ ಮಾಡಬೇಕಾಯಿತು. ಆದರೆ ಯುದ್ಧರಂಗವು ಸ್ತ್ರೀಯರಿಗೆ ಉಚಿತವಾದ ಸ್ಥಾನವಲ್ಲ. ಪ್ರಾಣೇಶ್ವರ, ಅದಕ್ಕಾಗಿ ಹೊಸ ಬಿಲ್ಲನ್ನು ತಂದಂತಿದೆ. ಇದು ಒಂದೇ ಒಂದು ಸಾರಿ ಎದೆ ಏರಿಸಲೆ ಸ್ವಾಮಿ. ಈ ಕೋಮಲ ಹಸ್ತಗಳಿಗೆ ಯೋಗ್ಯವಾದ ಕಾರ್ಯವಿದಲ್ಲ. ಅನಂಗ ರಾಜಲಕ್ಷ್ಮಿ, ನಿನ್ನ ಸಖೇರು ತಿರಿದು ತಂದ ಹೂಗಳನ್ನು ಎದೆ ಏರಿಸು. ರೂಪುಗೊಂಡ ರತಿ ಚಂಚಲ ಕಟಾಕ್ಷ ಬಾಣಗಳನ್ನು ಓಡು. ಮನ್ಮನ ಸಾಯಿನಿ, ನಿನ್ನ ಹೃದಯ ಮಧ್ಯದಲ್ಲಿ ನನ್ನ ಆಶ್ರಯವನ್ನು ಕೊಡು. ಸಾಕಿ ವಿನೋದ ಸರೋಜನನ ನಾವಲ್ಲಿನೇ ಪ್ರೇಮಾಚನ ದೇವಾಚನ ದೇವಾಚನ. ಸಾಕಿ ವಿನೋದ ಸರೋಜನನ ನಾವಲ್ಲಿನೇ ಪ್ರೇಮಾಚನ ಪ್ರೇಮಾಚನ ದೇವಾಚನ. ಏಕಾಂಗಿಯಾಗಿ ಕಾಂತೆಯಲ್ಲಿ ಏಕಾಂಗಿಯಾಗಿ ಕಾಂತೆಯಲ್ಲಿ ಸಾಕಿ ವಿನೋದ ಸರೋಜನನ ನಾವಲ್ಲಿನೇ ಪ್ರೇಮಾಚನ ಪ್ರೇಮಾಚನ. ನೀರಜನೆ ಸೇರುದ ಕೋಪವೇ ನೀರಜನೆ ಸೇರುದ ಕೋಪವೇ ಆನಂದವಾಗಿದೆ ನಂಬೇಡುವೆ ನಂಬೇಡುವೆ ನಂಬೇಡುವೆ. ಕೋಮಲ ಬಾಲೆ ಕಾರುಣ್ಯಶೀಲೆ ಸಂಗಮ ಕೆಂತಹ ಹೋಗುವೆ. ಕೋಮಲ ಬಾಲೆ ಕಾರುಣ್ಯಶೀಲೆ ಸಂಗ್ರಾಮ ಕೆಂತಹ ಹೋಗುವೆ. ನೀರಜನೆ ಹೃದಗೋಪವೇ ಆನಂದವಾಗಿದೆ ನಂಬೇಡುವೆ
ಬೇಗ ರಾರಾಜಿಸೆ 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 ನೀರಜ ನೇತ್ರೆ ಋತಕೋಪವೇ ಆನಂದವಾಗಿರೆ ನಾಂ ಬೇಡುವೆ ನಾಂ ಬೇಡುವೆ ನಾಂ ಬೇಡುವೆ ನೀರಜ ನೇತ್ರೆ ಋತಕೋಪವೇ. ಇದು ಉಪವಾಸದ ಸಮಯವಲ್ಲ ಉತ್ತರ. ಘೋರ ಯುದ್ಧವು ಬಂದೊದಗಿದೆ. ಈಗಲೂ ನೀನು ನಗುತ್ತಿರುವೆ ಅಥವಾ ಪ್ರಪಂಚದಲ್ಲಿ ಸೃಷ್ಟಿಕರ್ತರಿಬ್ಬರೆಂದೂ ತೋರುವುದು. ಯುದ್ಧವನ್ನು ನಿರ್ಮಿಸಿದ ಹೃದಯಹೀನನಾದ ವಿಧಿಯೇ ಬೇರೆ, ಹಾಸ್ಯ ಪ್ರಿಯೆಯಾದ ಗಾನಮಯಿಯಾದ ಈ ಉತ್ತರೆಯನ್ನು ನಿರ್ಮಿಸಿದ ಕಲಾವಿದನಾದ ವಿಧಾತನೇ ಬೇರೆ. ಪರಸ್ಪರ ಸಂಬಂಧವಿಲ್ಲದ ಎರಡು ವಿಭಿನ್ನ ಪ್ರಪಂಚಗಳು. ಹಾಗಲ್ಲ ಸ್ವಾಮಿ, ನಿಜವನ್ನು ನಾನು ಹೇಳುವೆನು. ಒಬ್ಬನಾದ ವಿಧಾತನು ಇಬ್ಬರು ಉತ್ತರೆಯನ್ನು ನಿರ್ಮಿಸುವನು, ಗಾನಮಯಾದ ಹಾಸ್ಯಶಿಲೆಯಾದ ಇಬ್ಬರು ಉತ್ತರೆಯನ್ನು ನಿರ್ಮಿಸುವನು. ಈಗ ವೀರಸತಿಯಾಗಿದ್ದ ವೀರಾಂಗನೆಯಾದ ಮತ್ತೊಬ್ಬ ಉತ್ತರ ನೋಡುವೆ ಪ್ರಿಯಾ. ಉತ್ತರ, ಸಂತೋಷದೊಳಗೆ ನನ್ನನ್ನು ಕಳುಹಿಸಿಕೊಳ್ಳಬಲ್ಲೆಯ? ನನಗೋಸ್ಕರ ಸ್ವಲ್ಪವೂ ದುಃಖಿಸುವುದಿಲ್ಲವೇ? ದುಃಖಿಸುವುದಿಲ್ಲ ಸ್ವಾಮಿ. ಪ್ರೇಯಸಿ, ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ. ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ. ಓ ನಲ್ಲೇ ಬಾಬಾರೇ, ಓ ನಲ್ಲೇ ಬಾಬಾರೇ ಬಾರೇ ನನ್ನವಳೆ, ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ. ಸಪ್ತ ಸ್ವರದ ಗಮಿಯವಳೆ, ರಾಮನ ಬೆಳ್ಳಿನ ಕಣ್ಣವಳೆ, ಸಪ್ತ ಸ್ವರದ ಗಮಿಯವಳೆ, ರಾಮನ ಬೆಳ್ಳಿನ ಕಣ್ಣವಳೆ, ಈ ನನಗೆ ಸತಿಯಾದವಳೆ, ಕಾಣದ ಸುಖವನ್ನು ತಂದವಳೆ. ಸತಿಯಾದವಳೆ, ಕಾಣದ ಸುಖವನ್ನು ತಂದವಳೆ, ಬಾಬಾರೇ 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 ಬಾರೇ ನನ್ನವಳೆ, ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ. ಗಮ ಗಮ ಗಮಿಸಿದೆ ಗಮಕಗಳು ನಲ್ಲೇ ನಿನ್ನ ನಡೆಯೊಳಗೆ, ಗಮ ಗಮ ಗಮಿಸಿದೆ ಗಮಕಗಳು ನಲ್ಲೇ ನಿನ್ನ ನಡೆಯೊಳಗೆ, ನಡೆದಿವೆ ಸುತ್ತಿದೆಯ ಪ್ರಾತಗಳು ನಲ್ಲೇ ನಿನ್ನ ಮಾತೊಳಗೆ. ನಲಿದಿವೆ ಸುತ್ತಿದೆಯ ಪ್ರಾತಗಳು ನಲ್ಲೇ ನಿನ್ನ ಮಾತೊಳಗೆ, ಬಾಬಾರೇ
ಬಾಬಾರೇ ಬಾಬಾರೇ ಬಾಬಾರೇ ಬಾರೇ ನನ್ನವಳೆ ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ ಭೂಲೋಕ ಸುಂದರಿಯೇ ಭೂಲೋಕ ಸುಂದರಿಯೇ. ಪ್ರಾಣೇಶ್ವರ ಪ್ರೇಯಸಿ ನೋಡುತ್ತಿರುವುದೇನನ್ನು ಈಶ್ವರ? ಸ್ವರ್ಣದ ಪುತ್ತಲಿಯಲ್ಲಿ ಸಿರಿಸದಾ ಮಾಧವ, ಸಂಪಿಗೆಯ ಗಂಧದಲ್ಲಿ ಮಲ್ಲಿಗೆಯ ಮಾಧುರ್ಯ. ಇಹ ಸಂಸಾರದ ದುಃಖದ ಮಧ್ಯದಲ್ಲಿ ಸ್ವರ್ಗದ ಆನಂದ ಕೇಳಿ ಧನ್ಯ ಉತ್ತರ ಧನ್ಯ. ಆರ್ಯರತ್ನದಲ್ಲಿ ನೀವು ನಾರಿ ರತ್ನಳು. ಎಷ್ಟೇ ಆಗಲಿ ನೀವು ಕ್ಷತ್ರಿಯ ರತ್ನಲ್ವೇ ಸ್ವಾಮಿ. ಗೌರವ ಕೀರ್ತಿ ನಿಮ್ಮ ಸಂಪತ್ತಲ್ಲವೇ ಸ್ವಾಮಿ. ಆದರೆ ನಿನಗಾವ ಗೌರವವಿಲ್ಲವೇ? ಈ ದಿನ ಎಷ್ಟೊಂದು ಜನ ವೀರಮಾತೆಯರು ವೀರ ಪತ್ನಿಯರು ತಮ್ಮ ಹೃದಯದ ದುಃಖ ವೇಗವನ್ನು ಅಡಗಿಸಿಟ್ಟುಕೊಂಡು ಕಣ್ಣೀರನ್ನು ಭೂಮಿಗುದಿರಿಸದೆ ಸಾಹಸಮುಖಿಯರಾಗಿ ಪತಿಪುತ್ರರಿಂದ ಬೀಳ್ಕೊಂಡಿರುವವರು. ಅವರಿಗೆ ಯಾವ ಗೌರವವಿಲ್ಲವೇ? ಇರುವುದು ಸ್ವಾಮಿ. ರಣಾಂಗಣದಲ್ಲಿ ಸ್ವಾಮಿ ಮಡಿದಾಗ ಆತನ ಪತ್ನಿ ದರ್ಪಿತಳಾಗದ ಮಡದೆ ಯಾರು? ಶತ್ರು ಮಧ್ಯದಲ್ಲಿನ ಪುತ್ರನ ಸಾಹಸವಣ್ಣನ್ನು ವರ್ಣಿಸಿದ ಮಾತೆ ಯಾರು? ಪ್ರೇಯಸಿ, ನಿನ್ನ ಪ್ರೀತಿಯ ಸವಿನುಡಿಗಳನ್ನು ಕೇಳುತ್ತಿದ್ದರೆ ನಿನ್ನೊಡನೆ ಮತ್ತೊಮ್ಮೆ ಆನಂದದಿಂದ ಮೈಮರೆಯೆಂಬುದೇ ನನ್ನ ಆಸೆಯ ಉತ್ತರ. ಹೌದು ಸ್ವಾಮಿ. ಪ್ರೇಯಸಿ, ಮಂದಾರ ಹೂವೆ ಬಾ, ಸಿಂಧೂರ ರಾಣಿ ಬಾ, ನೀ ನನ್ನ ಪ್ರೇಮದ ಸುಮರಾಶಿ, ನನ್ನೊಲವೇ ಓಡಿ ಬಾ, ನನ್ನೊಲವೇ ಓಡಿ ಬಾ.
ಏಳು ದುಂಬಿಗಳು ನಾಸಿಕವು ಸಂಸಿಗೆವು ನೀನಗಲು ಬನವು ಶೃಂಗಾರ ರಾಣಿ ನಿನ್ನ ಅಂದವನು ವರ್ಣಿಸೆ ಚಂದ ಶೃಂಗಾರ ರಾಣಿ ನಿನ್ನ ಅಂದವನು ವರ್ಣಿಸೆ ಚಂದ ಬಾ ಪ್ರೀತಿಸು ಆಲಂಗಿಸು ಹೃದಯ ರಾಣಿ ಬಾ ಪ್ರೀತಿಸು ಆಲಂಗಿಸು ಹೃದಯ ರಾಣಿ ಮಂದಾರ ಹೂವೆ ಬಾ ಸಿಂಧೂರ ರಾಣಿ ಬಾ ನೀ ನನ್ನ ಪ್ರೇಮದ ಸುಮರಾಣಿ ನನ್ನೊಲವೇ ಓಡಿ ಬಾ ನನ್ನೊಲವೇ ಓಡಿ ಬಾ ನಿನ್ನಂತರಂಗವ ನಾನೆಲ್ಲ ಬಲ್ಲೆ ನಿಜ ಏಳು ಪ್ರೇಯಸಿಯೇ ನನ್ನೊಲವು ಬೇಡವೇ ನಿನ್ನಂತರಂಗವ ನಾನೆಲ್ಲ ಬಲ್ಲೆನು ನಿಜ ಏಳು ಪ್ರೇಯಸಿಯೇ ನನ್ನೊಲವು ಬೇಡವೇ ಬಾ ನನ್ನ ಪ್ರೇಮದರದಿ ಜೋಳಿಂದ ನನ್ನನ್ನು ಬಳಸಿ ಬಾ ನನ್ನ ಪ್ರೇಮದರದಿ ಜೋಳಿಂದ ನನ್ನನ್ನು ಬಳಸಿ ಬಾ ಪ್ರೀತಿಸು ಆಲಂಗಿಸು ಹೃದಯ ರಾಣಿ ಬಾ ಪ್ರೀತಿಸು ಆಲಂಗಿಸು ಹೃದಯ ರಾಣಿ ಮಂದಾರ ಹೂವೆ ಬಾ ಸಿಂಧೂರ ರಾಣಿ ಬಾ ನೀ ನನ್ನ ಪ್ರೇಮದ ಸುಮರಾಶಿ ನನ್ನೊಲವೇ ಓಡಿ ಬಾ ನನ್ನೊಲವೇ ಓಡಿ ಬಾ ನನ್ನೊಲವೇ ಓಡಿ ಬಾ. ಹಾಗಾದರೆ ಈ ಕುರುಕ್ಷೇತ್ರ ಮಹಾಯುದ್ಧದಲ್ಲಿ ನಾನು ಪ್ರಾಣ ತ್ಯಾಗ ಮಾಡಿದರೆ ನನಗೋಸ್ಕರ ಸ್ವಲ್ಪವೂ ಅಳುವುದಿಲ್ಲವೆಂದು ಹೇಳು ಪ್ರೇಯಸಿ. ಅಳುವುದಿಲ್ಲ ಸ್ವಾಮಿ. ನಿಮ್ಮ ಆಜ್ಞೆಗೆ ವಿರುದ್ಧವಾಗಿ ಒಂದು ತೊಟ್ಟು ಕಮ್ಮನಿ ಭೂಮಿಗೆ ಬಿದ್ದರು ಕೈಯಾರೆ ನಮ್ಮ ಕಣ್ಣುಗಳನ್ನು ಕಿತ್ತು ನಿಮ್ಮ ಚರಣದಲ್ಲಿ ಅರ್ಪಿಸುವೆ ಸ್ವಾಮಿ. ಇನ್ನು ನನಗನುಜ್ಞೆಯನ್ನು ಕೊಡು. ನೀನು ಹಾಕಿದ ಈ ಪ್ರೇಮದ ವಿಜಯಮಾಲೆಯಿಂದ ಭೂಷಿತನಾಗಿ ರಣಾಂಗಣದಲ್ಲಿ ಬೆಳಗುವೆನು. ನನಗಿನ್ನು ಅಪಜಯವಿಲ್ಲ. ವಿಜಯ ಜವದೊಳು ಇಚ್ಛಿಸೈ ಮೆರೆವಿ ರಣಭೂಮಿಯ ಪರಿಯ ವಿಜಯ ವಿಜಯ ಜವದೊಳು ಇಚ್ಛಿಸೈ ಮೆರೆವಿ ರಣಭೂಮಿಯ ಪರಿಯ ವಿಜಯ ಮಹಾಭೀಕರ ಜಯಧ್ವನಿ ಪರ ಸಹಸ್ರ ಕುಬ್ಬಾಣು ಭಯಂಕರ ಮಹಾಭೀಕರ ಜಯಧ್ವನಿ ಪರ ಸಹಸ್ರ ಕುಬ್ಬಾಣು ಭಯಂಕರ ಮಹಾರಥಿ ಕಬಲು ಪದಾದ್ವಿ ಪರಿರುತ ಮಹಾರಥಿ ಕಬಲು ಪದಾದ್ವಿ ಪರಿರುತ ಮಹೋಗ್ರಾಣನಿ ಸಮಗ್ರಾಂತ ವಿಜಯ ಜವದೊಳು ಇಕ್ಷಿಸೈ ಮೆರೆವಿ ರಣಭುವಿಯ ಪರಿಯ ವಿಜಯ ಹಿತ ನಿವೈಹಿತ ತುರುಗ ಗಜ ಸಹಿತ ಮೇರೆ ವೈಭವ ಪುನಿತ ಹಿತ ನಿವೈಹಿತ ತುರುಗ ಗಜ ಸಹಿತ ಮೇರೆ ವೈಭವ ಪುನಿತ ತುಹಿನ ರೋಚ ಕುಲ ಮಹಾದ್ವಿ ನಿಖಿಲ ತುಹಿನ ರೋಚ ಕುಲ ಮಹಾದ್ವಿ ನಿಖಿಲ ಕೃಪ ಭರಿತ ಕುರು ವಿಜಯ ಪರಿಕಲಿತ ವಿಜಯ ಜವದೊಳು ಇಕ್ಷಿಸೈ ಮೆರೆವಿ
ರಣಭುವಿಯ ಪರಿಯ ವಿಜಯ. ವಾಸುದೇವ, ಉಭಯ ಸೈನ್ಯಗಳ ಮಧ್ಯೆ ರಥವನ್ನು ನಿಲ್ಲಿಸು. ನನ್ನೊಡನೆ ಯುದ್ಧ ಮಾಡಲು ಸಿದ್ಧರಾಗಿರುವ ವೀರನೊಂದು ಸಾರಿ ನೋಡುವೆನು. ದುರ್ಯೋಧನ ಹಿತಾಕಾಂಕ್ಷೆಯಿಂದ ಪ್ರಾಣಗಳನ್ನು ದೃಢಪಾಯವಾಗಿ ಪರಿಗಣಿಸಿ ಕುರುಕ್ಷೇತ್ರದಲ್ಲಿ ಸಮ್ಮಿಳಿತವಾಗಿರುವ ಕ್ಷತ್ರಿಯ ಯೋಧರನ್ನು ನನಗೆ ತೋರಿಸು. ನಿನ್ನ ಇಚ್ಛೆ ಅರ್ಜುನ. ನೋಡು, ಕೌರವನ ಚದುರಂಗ ಬಲ ಸಮೇತವಾದ ಸೈನ್ಯವು ಚಂಡಮಾರ್ಗದಿಂದ ಹುಲ್ಮಿಳಿತವಾದ ಸಾಗರದಂತೆ ಕಾಣುತ್ತಿದೆ. ಇತ್ತ ನೋಡು ಪಾರ್ಥ, ಕೌರವೇಶ್ವರನು ತನಗೆ ಪ್ರಿಯರಾದ ಕರ್ಣದುಶ್ಯಾಸನೊಡನೆ ಅಶ್ವಾರೂಢನಾಗಿ ಸೇನಾ ರಚನೆಯನ್ನು ಪರಿಶೀಲಿಸುತ್ತಿರುವನು. ಅವನ ಹಿಂದೆ ಸಿಂಧುರಾಜನಾದ ಶಕುನಿ, ಜಯತ್ರನ ಬಲಗಡೆ ಒಂದೇ ವಿಧವಾದ ಚತುರಾಶ್ವರಸದಲ್ಲಿ ಕುಳಿತಿರುವವರೇ ಕೌರವನ 98 ಮಂದಿ ಸಹೋದರರು. ಅವರ ಸಮೂಹದಲ್ಲಿ ದುರ್ಯೋಧನನ ಮಕ್ಕಳು ಸಹ ಇರುವರು. ಇವರೆಲ್ಲರ ರಕ್ಷಣೆಗಾಗಿ ಧನುರ್ಧಾರಿಯಾದ ದ್ರೋಣನು ಸ್ವಲ್ಪ ನಿಂದೆ ನಿಂತಿರುವನು. ದ್ರೋಣನ ಪಾರ್ಶ್ವದಲ್ಲಿ ವಲ್ಕಲಾಧಾರಿಯಾಗಿ ಗಂಭೀರ ಮುದ್ರೆಯಿಂದ ನಮ್ಮ ಕಡೆ ನೋಡುತ್ತಿರುವನೇ ಅಶ್ವತ್ಥಾಮನು. ನೋಡು ಪಾರ್ಥ, ಸ್ವರ್ಣಮಯವಾದ ಅಷ್ಟಾಶ್ವ ಶೋಭಿತ ರಥದಲ್ಲಿ ಶ್ವೇತಾವಸನಧಾರಿಯಾಗಿ ಕುಳಿತಿರುವ ಆ ಮಹಾಪುರುಷನೇ ಕೌರವರ ಸೇನಾಪತಿ ಭೀಷ್ಮನು. ನೆರೆಗೂದಲಿನ ತುಂಬಿರುವ ಆತನ ಮಸ್ತಕದಲ್ಲಿ ವಜ್ರಖಚಿತವಾದ ಅಧಿಕಾರ ಮುಕುಟವು ಬೆಳಗುತ್ತಿದೆ. ನೋಡು ಪಾರ್ಥ, ಆತನು ನಿನ್ನ ಪಿತಾಮಹನು, ಭರತ ವಂಶದ ಕೀರ್ತಿ ಜ್ಯೋತಿ. ಯುದ್ಧವನ್ನು ಪ್ರಾರಂಭ ಮಾಡುವ ಮೊದಲು ಆ ಮಹಾಪುರುಷನಿಗೆ ವಂದಿಸು. ಆಗ್ನೇಯ ಮಾಧವ. ಭೀಷ್ಮನ್ ಕುರು ಪಿತಾಮಹ, ನಿನಗೆ ವಂದಿಸುವೆನು. ಅರ್ಜುನನ ಪ್ರಣಾಮಗಳನ್ನು ಸ್ವೀಕರಿಸು. ವಾಸುದೇವ, ನನ್ನ ಜೀವನದಲ್ಲಿ ಇದೆಂತಹ ಪವಿತ್ರವಾದ ಸಮಯ. ಈಗ ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಭಾವನೆಗಳನ್ನು ತಿಳಿಸಬಲ್ಲನಾದರೆ, ಆಹಾ, ಇದೇನು ಅರ್ಜುನನ ಪತನವೋ ಅಥವಾ ಉತ್ಥಾನವೋ? ಏಕೆ ಮಿತ್ರ, ಏನಾಯಿತು? ಏಕೆ ವಿಚಲಿತನಾಗಿರುವೆ? ಪರಮಾತ್ಮ, ಜನಾರ್ದನ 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 ಮಾಧವ ಮಾಧವ. ಪರಮಾತ್ಮ, ಪಾರ್ಥ, ಜನಾರ್ದನ ಹರಿ ದೀನೋದಾರಿ. ಪರಮಾತ್ಮ, ಪಾರ್ಥ, ನಾರ್ದನ ಹರಿ ದೀನೋದಾರಿ. ಬೇಡವಯ್ಯ ಕದನ ಹರಿ, ಬೇಡವಯ್ಯ ಕದನ ಹರಿ, ಬೇಡುವೇನು ನಿನ್ನ ನಾ ಹರಿ, ಬೇಡುವೇನು ನಿನ್ನ. ಪಾರ್ಥ, ಪರಮಾತ್ಮ, ಸಾಧಿಸಲೆಂದು ಹರಿ ಯುದ್ಧವನ್ನು ನಾ. ಪಾರ್ಥ, ಸಾಧಿಸಲೆಂದು ಹರಿ ಯುದ್ಧವನ್ನು ನಾ. ಬೇಡವಯ್ಯ ಕದನ ಹರಿ, ಬೇಡವಯ್ಯ ಕದನ ಹರಿ, ಬೇಡುವೇನು ನಿನ್ನ ನಾ ಹರಿ, ಬೇಡುವೇನು ನಿನ್ನ. ಪಾರ್ಥ, ಕೊಲ್ಲಲಾರೇನು ಬಂದು ಬಾಂಧವರೇನು ನಾ. ಪಾರ್ಥ, ಕೊಲ್ಲಲಾರೇನು ಬಂದು ಬಾಂಧವರೇನು ನಾ. ಕೊಲ್ಲಲಾರೇನು ಗುರು ಹಿರಿಯರನು ನಾ. ಪರಮಾತ್ಮ, ಕೊಲ್ಲಲಾರೇನು ಗುರು ಹಿರಿಯರನು ನಾ. ಕೈಲಿಡುವಾಗ ನೀವ ಜಾರಿತೋ. ಪರಮಾತ್ಮ, ಕೈಲಿರುವಾಗ ನೀವ ಜಾರಿತು. ಬೇಡವಯ್ಯ ಕದನ ಹರಿ, ಬೇಡವಯ್ಯ ಕದನ ಹರಿ, ಬೇಡುವೇನು ನಿನ್ನ ನಾ ಹರಿ, ಬೇಡುವೇನು ನಿನ್ನ. ಜನಾರ್ದನ ಜನಾರ್ದನ
ಜನಾರ್ದನ ಜನಾರ್ದನ. ಏನು ಹೇಳಲಿ ಕೃಷ್ಣ, ಅಂಗ ಪ್ರತ್ಯಂಗಿಗಳಲ್ಲಿಯೂ ದಾನದ ಜ್ವಾಲೆ, ಬೇಸಿಗೆ ಬಿಸಿಲಿನಿಂದ ಬೆಂದ ತಾವರೆಯಂತೆ ಮುಖವು ಬಾಡಿರುವುದು, ಶರೀರದಲ್ಲಿ ಕಂಪನವು ರೋಮಾಂಚನವು ಹುಟ್ಟುತ್ತಿರುವುದು, ಗಾಂಡಿವು ಕೈಯಿಂದ ಕಳಚಿತು, ಕಾಲುಗಳಲ್ಲಿ ನಿಲ್ಲಲು ತ್ರಾಣವಿಲ್ಲ, ನ್ಯಾಲಗೆಯು ಒಣಗುತ್ತಿರುವುದು. ಕೃಷ್ಣ, ನಾನು ನೋಡುತ್ತಿರುವುದಾದರೂ ಏನನ್ನು? ಇವರೆಲ್ಲರೂ ನನ್ನ ಬಂಧು ಬಾಂಧವರು, ಗುರು ಹಿರಿಯರು, ಜ್ಞಾತಿಗಳು, ಮಿತ್ರರು. ಇವರೆಲ್ಲಷ್ಟು ಜನರ ಧಮನಿಗಳಲ್ಲಿ ಭರತ ವಂಶದ ಪವಿತ್ರ ರಕ್ತ ಹರಿತಿರುವುದೆಂಬುದನ್ನು ಬಲ್ಲೆಯ? ರಾಜ್ಯದ ಮೇಲಿನ ಆಸೆಯಿಂದಾಗಿಯೂ ಇವರನ್ನು ವಧಿಸಲು ನನ್ನಿಂದಾಗದು. 3 ಲೋಕ ಸಾರ್ವಭೌಮ ಪದವಿಯ ಸಲುವಾಗಿಯೂ ಈ ಜ್ಞಾತಿ ವಧೆಗೆ, ಗುರು ಹಿಂಸೆಗೆ ಕೈ ಹಾಕಲಾರೆನು. ಈ ಯುದ್ಧವು ನನಗೆ ಬೇಡ. ರಥವನ್ನು ತಿರುಗಿಸೂ ಮಿತ್ರ. ಅರ್ಜುನ, ಪರಮಾತ್ಮ, ಈ ವಿಸ್ಮಾಶರದಲ್ಲಿ ಇಂತಹ ಕಲ್ಮಶ ಭಾವವು ನಿನ್ನಲ್ಲಿ ಹೇಗೆ ಹುಟ್ಟಿತು? ಕ್ಷತ್ರಿಯ ವೀರನಾಗಿ ಅನರ್ಯನಂತೆ ವರ್ತಿಸುವೆಯಾ? ತೆರೆದ ಸ್ವರ್ಗದ ಬಾಗಿಲನ್ನು ಬಿಟ್ಟು ನರಕದ ಮಾರ್ಗವನ್ನು ಹಿಡಿಯಬೇಡ. ನರನೆಂಬ ಹೆಸರಾಗಿ ಏಡಿ ಎಂಬ ನಿಂದನೆಯನ್ನು ಸಹಿಸಲಾರೆ. ಈ ದೌರ್ಭಾಗ್ಯವನ್ನು ನಿಲ್ಲಿಸು, ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ. ಪರಮಾತ್ಮ, ಪಾರ್ಥ, ನಿನ್ನ ನುಡಿಗಳಿಂದ ನನ್ನ ಮೋಹವು ನಾಶವಾಯಿತು, ಹೃದಯದ ಅಂಧಕಾರವು ಅರಿಯಿತು. ಏ ಯೋಗೇಶ್ವರ, ನಿನ್ನ ವಿಶ್ವರೂಪವನ್ನು ತೋರಿಸಿ ನನ್ನನ್ನು ಕೃತಾರ್ಥನನ್ನಾಗಿ ಮಾಡು. ತಥಾಸ್ತು ಪಾರ್ಥ. ಪರಮಾತ್ಮ, ನನ್ನ ಸಂಹಾರ ಮೂರ್ತಿಯ ದರ್ಶನವನ್ನು ಮಾಡು. ಕರಾಳ ಕಾಲ ಸ್ವರೂಪನು ನಾನು. ಕುರುಕ್ಷೇತ್ರದಲ್ಲಿ ಸನ್ಮಿಳಿತರಾದ ಯೋಧರನ್ನು ಒಂದೇ ಸಾರಿ ಆಪೋಷಣೆಯನ್ನು ಮಾಡಿ ನನ್ನ ಉದರದಲ್ಲಿ ಧರಿಸಿಕೊಳ್ಳುವೆ. ನಿಮಿತ್ತ ಮಾತ್ರ ನೀನು ಸಹಾಯಕನಾಗು. ಯುದ್ಧದಲ್ಲಿ ಜಯಶೀಲಿಯಾಗಿ ಕೀರ್ತಿಯನ್ನು ಪಡೆಯುವೆ. ಎಂತಹ ಭಯಾನಕ ರೂಪವಿದು, ಮಾನವ ಚಕ್ಷುಗಳಿಂದ ನೋಡಲಾರೆ ಪ್ರಭು. ಮನದ ಚಂಚಲವು ಕಾರ್ಗತ್ತಲೆಯಾಗಿ, ಬಾಳ್ ಬೆಳಕು ನೀನಾಗಿ ವಿರಚಿತವಾಯಿತೋ ದೇವಾ. ಕಿಂಕರನ ಪೊರೆಯೋ ಕರುಣಾಮೂರ್ತಿ, ನಿನ್ನ ಸೌಮ್ಯ ರೂಪವತೋ ಶರಣೋ ಶರಣೋ ಗಿರಿದಾರೆ ಗಿರಿದಾರೆ. ಶರಣರ ಪೊರೆಯೋ ಜೀವನ ನಿಧಿಯೇ. ಪರಮಾತ್ಮ, ಶರಣರ ಪೊರೆಯೋ ಜೀವನ ನಿಧಿಯೇ. ದಾರಿ ಕಾಣದೆ ನೊಂದು ಬಳಲಿದೆ. ದಾರಿ ಕಾಣದೆ ನೊಂದು ಬಳಲಿದೆ. ಶಾಂತಿಯ ಕರುಣಿಸು ನೀ ರಾಧಾ ರಮಣ, ಮುಕ್ತಿಯ ಕರುಣಿಸು ನೀ. ಪರಮಾತ್ಮ, ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ. ಪರಮಾತ್ಮ, ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ. ಜೋಡಿಸಿ ಕರೆಗಳ ಬೇಡುವೆ ಚರಣದಿ. ಪರಮಾತ್ಮ, ಜೋಡಿಸಿ ಕರೆಗಳ ಬೇಡುವೆ ಚರಣದಿ. ಮಾಡು ಕೃಪೆಯನು ಪಾಮರನೆನ್ನೋಳು, ಮಾಡು ಕೃಪೆಯನು ಪಾಮರನೆನ್ನೋಳು. ಭೀಕರ ರೂಪವ ಬೇಗೆಯ ನಾಸೈತೆ, ಭೀಕರ ರೂಪವ
ಬೇಗೆಯ ನಾಯ್ಸೈತೆ ಶರಣರ ಪೊರೆಯೋ ಜೀವನ ನಿಧಿಯೇ ದಾರಿ ಕಾಣದೆ ನೊಂದು ಬಳಲಿದೆ ಶಾಂತಿಯ ಕರುಣಿಸು ನೀ ರಾಧಾರಮಣ ಮುಕ್ತಿಯ ಕರುಣಿಸು ನೀ. ಎಂತಹ ಭಯಾನಕ ರೂಪವಿದು, ಮಾನವ ಚಕ್ಷುಗಳಿಂದ ನೋಡಲಾರೆ ಪ್ರಭು. ವಾಕ್ ಸ್ಫೂರ್ತಿ ಇಲ್ಲ. ಕರುಣಾಮಯನೇ, ನಿನ್ನ ಸೌಮ್ಯ ರೂಪವನ್ನು ದಾರುಣ ಮಾಡು. ಭಕ್ತ ಪರಾಧೀನ ಭಕ್ತರ ಹೃದಯದಲ್ಲಿ ಆನಂದ ತರಂಗಳನ್ನು ಎಬ್ಬಿಸುವ ಸುಧಾ ಮಧುರವಾದ ಮಂದವಾಸವನ್ನು ತೋರಿಸು. ಗೋಪಿಕಾ ಒಲವ ಲಲನ ಚಿತಕ ರಂಜಕವಾದ ಗಂಭೀರ ಸುವಾಸ ವದನವೆಲ್ಲಿ. ಭಯವನ್ನು ಬಿಡು ಪ್ರಾಣಸಕ, ನನ್ನ ಶಂಖಚಕ್ರವಾದ ಸೌಮ್ಯ ರೂಪದ ದರ್ಶನವನ್ನು ಮಾಡು. ಅರ್ಜುನ, ಪರಮಾತ್ಮ, ಗಂಭೀರ ಜಲರಾಶಿಯಲ್ಲಿ ನಿಶ್ಚಲವಾಗಿ ನವಿಯುವ ನಾಲಿಯಂತೆ ನಿನ್ನ ಹೃದಯವು ಶಾಂತವಾಗಲಿ. ತೆಗೆದುಕೋ ಧನುರ್ಬಾಣಗಳನ್ನು, ಸಮರ ಗೀತೆಯನ್ನು ಮೊಳಗಿಸು. ಯಥಾ ಯಥಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನ ಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ತದದುಷ್ಕೃತ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ. ಸಂಭವಾಮಿ ಯುಗೇ ಯುಗೇ ಸಂಭವಾಮಿ ಯುಗೇ ಸಂಭವಾಮಿ ಯುಗೇ ಯುಗೇ. ಆ जय मंगलदायक हरिये जय पावन चौरी मुरारी. जय मंगलदायक हरिये जय पावन चौरी मुरारी. जय मंगलदायक हरिये मंगलवर शुभ किलोला गया. मंगलवर शुभ किलोला गया. मंगलवर शुभ किलोला गया. जय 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 मंगलदायक हरिये जय पावन चौरी मुरारी. जय मंगलदायक हरिये. ब्रह्मारमण गोविंद विघ्नेश्वर पादार वेगति गोविंद कपालमताई पादार वेगति गोविंद पादार वेगति गोविंद आंजनेय स्वामी पादार वेगति गोविंद